ಪಕ್ಷದ ಸಭೆಯಲ್ಲಿ ಎಲ್ಲ ವಿಷಯಗಳು ಪ್ರಸ್ತಾಪವಾಗ್ತದೆ. ಅದಾದ್ಮೇಲೆ ಎಲ್ಲ ಶಾಸಕರ ಅಭಿಪ್ರಾಯ ತೆಗೆದುಕೊಂಡು ನಮ್ಮ ಪಕ್ಷದಲ್ಲಿ ವಿವಿಧ ಹಂತದಲ್ಲಿ ನಿರ್ಣಯಗಳಿದ್ದಾವೆ. ಇಲ್ಲಿ ರಾಜ್ಯ ಮಟ್ಟದ ನಿರ್ಣಯ ಆದ್ಮೇಲೆ ಕೇಂದ್ರದಲ್ಲಿ ಅಲ್ಲಿಯ ಕೋರ್ ಕಮಿಟಿ ಮತ್ತು ಅಲ್ಲಿ ಪಾರ್ಲಿಮೆಂಟರಿ ಬೋರ್ಡ್ ಮೀಟ್ ಮಾಡಿ ಅಂತಿಮ ತೀರ್ಮಾನವನ್ನು ತೆಗೆದುಕೊಂಡು ಸರ್ ಈಗ ಮುಖ್ಯಮಂತ್ರಿ ರೇಸ್ನಲ್ಲಿ ಬಸವರಾಜ ಬೊಮ್ಮಾಯಿ ಅವರಿದ್ದಾರೆ ಸರ್, ಮುಖ್ಯಮಂತ್ರಿ ರೇಸ್ನಲ್ಲಿ ಬಸವರಾಜ ಬೊಮ್ಮಾಯಿ ಅವರಿದ್ದಾರೆ. ನೋಡಿ, ನಾನು ಇದುವರೆಗೂ ಮುಖ್ಯಮಂತ್ರಿ ಮಾಡಿ ಅಥವಾ ಆಗ್ತೇನೆ ಅಂತ ಎಲ್ಲೂ ಹೇಳಿಲ್ಲ. ನಾನು ಕೂಡ ಮಾಧ್ಯಮದಲ್ಲೇ ನೋಡಿದ್ದೇನೆ, ಇಷ್ಟು ದಿವಸ ಇರಲಿಲ್ಲ, ಈಗ ಬಂದಿದೆ. ನೀವು ಹೇಳಬೇಕು ಅದಕ್ಕೆ ಅಲ್ಲ ಸರ್. ಈಗ ನೀವೇ ಅದನ್ನ ಪ್ರಕಟಣೆ ಮಾಡಿದಿರಿ, ನೀವೇ ನನಗೆ ಹೇಳಬೇಕು. ಹೈಕಮಾಂಡ್ ಜವಾಬ್ದಾರಿ ಕೊಟ್ಟರೆ ಒಪ್ಕೊಳ್ಳೋಕೆ ನಡೀತೀವಿ ಸರ್. ಹೈಕಮಾಂಡ್ ಜವಾಬ್ದಾರಿ ನೀಡಿದ್ರೆ ಅಲ್ಲ, ಈಗ ನನ್ನ ಪ್ರಶ್ನೆ ಇದು ಹೈಪೊಥೆಟಿಕಲ್ ಕ್ವಶನ್. ಯಾವಾಗಲೂ ಕೂಡ ಹೈಪೊಥೆಟಿಕಲ್ ಕ್ವಶನ್ಗೆ ಉತ್ತರ ಕೊಡುವಂಥದ್ದು ನಾನು ಎಂದೂ ಕೂಡ ಮಾಡಿಲ್ಲ. ಯಾವ್ಯಾವ ಹಂತದಲ್ಲಿ ಏನೇನು ನಿರ್ಣಯಗಳಾಗ್ತದೆ ಅದು ಬಹಳ ಮುಖ್ಯ. ಆದ್ದರಿಂದ ನಾನು ಮುಂದಾಗುವಂತಹ ನಿರ್ಣಯಗಳಿಗೆ ಇವತ್ತು ಉತ್ತರ ಕೊಡ್ತೇನೆ. ಸಿಎಂಗೆ ಆಪ್ತರಿದ್ದೀರಾ, ನಿಮ್ಮನ್ನು ಮಾಡಿ ಇಂತ ಒತ್ತಡ? ಸಿಎಂಗೆ ನಾನು ಆಪ್ತರಿದ್ದೇನೆ, ಇನ್ನೂ ಹಲವಾರು ಜನ ಆಪ್ತರಿದ್ದಾರೆ. ಆದರೆ ಇನ್ನ ಯಾವುದೇ ಆ ಹಂತ ಬಂದಿಲ್ಲ. ನಾನು ಆಗ್ಲೇ ಹೇಳಿದ್ದಲ್ಲ ಹಂತ ಹಂತವಾಗಿ ಆಗ್ತದೆ ಅಂತ. ಆ ಹಂತ ಬಂದಿಲ್ಲ, ಹಂತ ಬಂದಿರುವಂತಹ ವಿಚಾರಗಳನ್ನು ನಾನು ಹೆಂಗೆ ಹೇಳಿ? ವೀಕ್ಷಕರು ಎಲ್ಲ ಬರ್ತಾರೆ, ಹಿರಿಯರು ಬರ್ತಾರೆ. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಎಲ್ಲ ವಿಷಯಗಳು ಪ್ರಸ್ತಾಪವಾಗ್ತದೆ. ಅದಾದ್ಮೇಲೆ ಎಲ್ಲ ಶಾಸಕರ ಅಭಿಪ್ರಾಯ ತೆಗೆದುಕೊಂಡು ನಮ್ಮ ಪಕ್ಷದಲ್ಲಿ ವಿವಿಧ ಹಂತದಲ್ಲಿ ನಿರ್ಣಯಗಳಿದ್ದಾವೆ. ಇಲ್ಲಿ ರಾಜ್ಯ ಮಟ್ಟದ ನಿರ್ಣಯ ಆದ್ಮೇಲೆ ಕೇಂದ್ರದಲ್ಲಿ ಅಲ್ಲಿಯ ಕೋರ್ ಕಮಿಟಿ ಮತ್ತು ಅಲ್ಲಿ ಪಾರ್ಲಿಮೆಂಟರಿ ಬೋರ್ಡ್ ಮೀಟ್ ಮಾಡಿ ಅಂತಿಮ ತೀರ್ಮಾನವನ್ನು ತೆಗೆದುಕೊಂಡು ಸರ್. ಈಗ ಮುಖ್ಯಮಂತ್ರಿ ರೇಸ್ನಲ್ಲಿ ಬಸವರಾಜ ಬೊಮ್ಮಾಯಿ ಅವರಿದ್ದಾರೆ ಸರ್, ಮುಖ್ಯಮಂತ್ರಿ ರೇಸ್ನಲ್ಲಿ ಬಸವರಾಜ ಬೊಮ್ಮಾಯಿ ಅವರಿದ್ದಾರೆ. ನೋಡಿ, ನಾನು ಇದುವರೆಗೂ ಮುಖ್ಯಮಂತ್ರಿ ಮಾಡಿ ಅಥವಾ ಆಗ್ತೇನೆ ಅಂತ ಎಲ್ಲೂ ಹೇಳಿಲ್ಲ. ನಾನು ಕೂಡ ಮಾಧ್ಯಮದಲ್ಲೇ ನೋಡಿದ್ದೇನೆ, ಇಷ್ಟು ದಿವಸ ಇರಲಿಲ್ಲ, ಈಗ ಬಂದಿದೆ. ನೀವು ಹೇಳಬೇಕು ಅದಕ್ಕೆ. ಅಲ್ಲ ಸರ್, ಈಗ ನೀವೇ ಅದನ್ನ ಪ್ರಕಟಣೆ ಮಾಡಿದಿರಿ, ನೀವೇ ನನಗೆ ಹೇಳಬೇಕು. ಹೈಕಮಾಂಡ್ ಜವಾಬ್ದಾರಿ ಕೊಟ್ಟರೆ ಒಪ್ಕೊಳ್ಳೋಕೆ ನಡೀತೀವಿ ಸರ್. ಹೈಕಮಾಂಡ್ ಜವಾಬ್ದಾರಿ ನೀಡಿದ್ರೆ ಅಲ್ಲ, ಈಗ ನನ್ನ ಪ್ರಶ್ನೆ ಇದು ಹೈಪೊಥೆಟಿಕಲ್ ಕ್ವಶನ್. ಯಾವಾಗಲೂ ಕೂಡ ಹೈಪೊಥೆಟಿಕಲ್ ಕ್ವಶನ್ಗೆ ಉತ್ತರ ಕೊಡುವಂಥದ್ದು ನಾನು ಎಂದೂ ಕೂಡ ಮಾಡಿಲ್ಲ. ಯಾವ್ಯಾವ ಹಂತದಲ್ಲಿ ಏನೇನು ನಿರ್ಣಯಗಳಾಗ್ತದೆ ಅದು ಬಹಳ ಮುಖ್ಯ. ಆದ್ದರಿಂದ ನಾನು ಮುಂದಾಗುವಂತಹ ನಿರ್ಣಯಗಳಿಗೆ ಇವತ್ತು ಉತ್ತರ ಕೊಡ್ತೇನೆ. ಸಿಎಂಗೆ ಆಪ್ತರಿದ್ದೀರಾ, ನಿಮ್ಮನ್ನು ಮಾಡಿ ಇಂತ ಒತ್ತಡ? ಸಿಎಂಗೆ ನಾನು ಆಪ್ತರಿದ್ದೇನೆ, ಇನ್ನೂ ಹಲವಾರು ಜನ ಆಪ್ತರಿದ್ದಾರೆ. ಆದರೆ ಇನ್ನ ಯಾವುದೇ ಹಂತ ಬಂದಿಲ್ಲ. ಸಿಎಂ ಸ್ಥಾನಕ್ಕಾಗಿ ನಾನು ಲಾಬಿ ಮಾಡಿಲ್ಲ, ದೆಹಲಿಯಲ್ಲಿ ಯಾರನ್ನು ಭೇಟಿ ಕೂಡ ಆಗಿಲ್ಲ ಅಂತ ಹೇಳಿ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರನ್ನ ಬೇಕಾದರೂ ಆಯ್ಕೆ ಮಾಡಬಹುದು, 120 ಶಾಸಕರು ಕೂಡ ಸಿಎಂ ಸ್ಥಾನಕ್ಕೆ ಅರ್ಹರಾಗಿರುವವರೇ ಅಂತ ಹೇಳಿ ಮುರುಗೇಶ್ ನಿರಾಣಿ ಹೇಳಿದ್ದಾರೆ. ಅವರು ರಾಜೀನಾಮೆ ಕೊಟ್ಟಿರುವಂತದನ್ನ ನೋಡಿ ನಿಜವಾಗ್ಲೂ ಸಹಿತ ಮನಸ್ಸಿಗೆ ಬಹಳ ನೋವಾಯಿತು, ನಮಗೂ ಕಣ್ಣಲ್ಲಿ ನೀರು ಬಂತು. ಇವತ್ತೇನು ಮತ್ತೆ ಹೊಸ ನಾಯಕರನ್ನು ಆರಿಸುವಂತ ಸಂದರ್ಭ ಈಗ ಬರ್ತಾ ಇದೆ. ಈಗಾಗಲೇ ರಾಷ್ಟ್ರೀಯ ನಾಯಕರು ಸಹಿತ ಕರ್ನಾಟಕಕ್ಕೆ ಭೇಟಿ ಕೊಟ್ಟು ಅವರು ಹೊಸ ನಾಯಕನನ್ನು ಆರಿಸಲಿಕ್ಕೆ ಅವರೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ 120 ಶಾಸಕರು ನಾವೇನಿದ್ದೀವಿ, ಎಲ್ಲರೂ ಆ ಮುಖ್ಯಮಂತ್ರಿ ಆಗುವಂತ ಜವಾಬ್ದಾರಿ ತೆಗೆದುಕೊಳ್ಳುವಂತ ಎಲ್ಲರೂ ಕೆಪೇಬಲ್ ಇರುವಂತವರೇ ಇದ್ದಾರೆ. ಅದರಲ್ಲಿ ಅವರು ಎಲ್ಲದರಲ್ಲಿನ ಸಹಿತ ಅವರು ನಮ್ಮ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರು, ಪರಿವಾರದ ಹಿರಿಯರು ಒಟ್ಟಾರೆ ಸೇರಿ ಅದಕ್ಕೆ ಯಾರು ಸೂಕ್ತ ಅನ್ನುವಂಥದ್ದನ್ನು ಅವರು ಆರಿಸ್ತಾರೆ. ನಾವು ಯಾವುದೇ ರೀತಿಯಿಂದ ಲಾಬಿಯನ್ನು ಮಾಡಿಲ್ಲ, ಹಿಂದೂ ಮಾಡಿಲ್ಲ, ಇವತ್ತು ಮಾಡಿಲ್ಲ, ಮುಂದೂ ಸಹಿತ ನಾವು ನಮಗೆ ಅಧಿಕಾರಕ್ಕೋಸ್ಕರವಾಗಿ ಲಾಬಿಯನ್ನು ಮಾಡುವಂಥ ಪರಿಪಾಠ ನಮ್ಮ ಹತ್ರ ಇಲ್ಲ. ರೇಸ್ನಲ್ಲಿ ಬರುವಂಥದ್ದಕ್ಕೆ ಮುಖ್ಯವಾಗಿರುವಂಥ ಕಾರಣ ಮೀಡಿಯಾ ಸ್ನೇಹಿತರು, ಅವ್ರು ಧನ್ಯವಾದ ಹೇಳ್ತೇನೆ. ನಾ ಎಲ್ಲಿ ಹೇಳ್ಕೊಂಡಿಲ್ಲ, ಬೇರೆಯವರೊಬ್ಬರು ನಾನೇ ಮುಖ್ಯಮಂತ್ರಿ ಅನ್ನೋದು ಹೇಳಿದ್ದಾರೆ. ನನಗೆ ಯಾವತ್ತಾದ್ರೂ ನಾನು ಮಂತ್ರಿ ಆಗ್ತೇನೆ, ಮುಖ್ಯಮಂತ್ರಿ ಆಗ್ತೇನೆ, ನಾನು ಏನಂತಂದ್ರೆ ಯಾವತ್ತೂ ಹೇಳಿಲ್ಲ, ನಿಮ್ಗೆ ಗೊತ್ತಿರುವಂಥದ್ದು ಇದೆ. ಆದರೆ ನಾನು ಮುಂದೂ ಹೇಳೋದಿಲ್ಲ. ಅದರ ಸಲುವಾಗಿ ತಾವೆಲ್ಲ ಮೀಡಿಯಾ ಸ್ನೇಹಿತರೇನು ಪ್ರೊಬೇಬಲ್ ಆಗಿ ತಮ್ಮದೇ ಆಗಿರುವಂತಹ ಒಂದು ಮಾನದಂಡದಲ್ಲಿ ತೋರಿಸ್ತಾ ಇದ್ದಾರೆ, ಅದಕ್ಕೆ ನಿಮಗೆ ಅಭಿನಂದನೆಗಳು. ನಾವು 120 ಯಾರಿಗೆ ಅವ್ರ ಮುಖ್ಯಮಂತ್ರಿ ಜವಾಬ್ದಾರಿ ಕೊಟ್ಟರೆ ನಾವು ಸಂತೋಷದಿಂದ ನಮ್ಗೆ ತಿಳಿದಿರುವಂತಹ ಅನುಭವವನ್ನು ಅವ್ರಿಗೂ ದಾರಿ ಇರೋದು ರಾಜ್ಯದ ಅಭಿವೃದ್ಧಿಗೋಸ್ಕರವಾಗಿ. ಮತ್ತೆ ನಮ್ಮ ಪಕ್ಷ ಮುಂದಿನ 2023 ನಮ್ಮ ಕ್ಲಿಯರ್ ಮೆಜಾರಿಟಿ 125-130 ಸೀಟ್ ತಗೊಂಡು ನಾವು ಆರಿಸಿ ಬಂದು ಮತ್ತೆ ಸರ್ಕಾರ ಮಾಡಬೇಕು. 2024 ಕನಿಷ್ಠ 25 ಸೀಟ್ ತಗೊಂಡು ನಾವು ಪಾರ್ಲಿಮೆಂಟ್ ಲೋಕಸಭಾ ಸದಸ್ಯರನ್ನ ಡೆಲ್ಲಿ ಕಳಿಸುವಂತ ಕಡೆ
ಶಾಸಕಾಂಗ ಸಭೆಗೂ ಮುನ್ನ ಬಿಎಸ್ವೈ ಅವರನ್ನ ಭೇಟಿಯಾಗಲಿದ್ದಾರೆ ಬಿಎಸ್ವೈ ಭೇಟಿ ಮಾಡಲಿದ್ದಾರೆ ದೆಹಲಿಯ ವೀಕ್ಷಕರು ಧರ್ಮೇಂದ್ರ ಪ್ರಧಾನ್ ಹಾಗೇನೆ ಕಿಶನ್ ರೆಡ್ಡಿ ಅವರು ಬಿಎಸ್ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡುತ್ತಾರೆ ಅವರನ್ನ ಭೇಟಿ ಮಾಡಿ ಮುಂದೆ ಯಾವ ರೀತಿಯಾಗಿ ಸಿಎಂ ಆಯ್ಕೆ ಸರ್ಕಾರ ರಚನೆ ನಡೆಯಬೇಕು ಹಾಗೇನೆ ಕ್ಯಾಬಿನೆಟ್ನ ವಿಚಾರದ ಬಗ್ಗೆ ಕ್ಯಾಬಿನೆಟ್ ರಚನೆಯ ಬಗ್ಗೆ ನೂತನ ಕ್ಯಾಬಿನೆಟ್ ರಚನೆಗೆ ಬೇಕಂತ ಎಲ್ಲಾ ವಿಚಾರಗಳನ್ನು ಕೂಡ ಬಿಎಸ್ ಯಡಿಯೂರಪ್ಪ ಅವರ ಜೊತೆ ಚರ್ಚೆಯನ್ನ ಮಾಡಲಿದ್ದಾರೆ ಈಗ ವೀಕ್ಷಕರಿಗೆ ಆಗಮಿಸುತ್ತಾ ಇರುವಂತಹ ಸಚಿವರಾಗಿರುವ ಧರ್ಮೇಂದ್ರ ಪ್ರಧಾನ್ ಮತ್ತು ಕಿಶನ್ ರೆಡ್ಡಿ ಅವರು ಸೋ ಬಿಎಸ್ ಯಡಿಯೂರಪ್ಪ ಅವರ ಸಲಹೆಯನ್ನ ಪಡೆಯಲಿದೆ ವೀಕ್ಷಕರ ತಂಡ ಇನ್ನು ಕೆಲವೇ ಹೊತ್ತಿನಲ್ಲಿ ವೀಕ್ಷಕರ ತಂಡ ಕೂಡ ಕರ್ನಾಟಕಕ್ಕೆ ಆಗಮಿಸಲಿದೆ ಬೆಂಗಳೂರಿಗೆ ಆಗಮಿಸಿ ಅನಂತರ 7 ಗಂಟೆಗೆ ಶಾಸಕಾಂಗ ಪಕ್ಷದ ಸಭೆ ಕೂಡ ಇದೆ ಆ ಸಭೆಯಲ್ಲಿ ಪಾಲ್ಗೊಳ್ಳುತ್ತಾರೆ ಆದರೆ ಆ ಸಭೆಗೂ ಮುನ್ನ ಬಿಎಸ್ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡುತ್ತಾರೆ ಇಲ್ಲಿ ಆಗ್ತಾ ಇರುವಂತ ಆಗುಹೋಗುಗಳ ಬಗ್ಗೆ ಬೆಳವಣಿಗೆಗಳ ಬಗ್ಗೆ ಮುಂದಿನ ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೇನೆ ಕ್ಯಾಬಿನೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ರಚನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲದರ ಕುರಿತು ಚರ್ಚೆಯನ್ನ ನಡೆಸಲಿದ್ದಾರೆ ವೀಕ್ಷಕರು ನೆಟ್ವರ್ಕ್ 18 ಫೆಡರಲ್ ಬ್ಯಾಂಕ್ ಸಹಯೋಗದಲ್ಲಿ ಸಂಜೀವಿನಿ ಗಾಡಿ ಭಾರತದ ಕೊರೋನಾ ಬಾಧಿತ ಜಿಲ್ಲೆಗಳಲ್ಲಿ ರೌಂಡ್ಸ್ ಮಾಡುತ್ತಾ ಇದೆ ಕೋವಿಡ್ ಲಸಿಕೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುತ್ತಾ ಇದೆ ಹಾಗಾದ್ರೆ ಇವತ್ತು ನಮ್ಮ ಸಂಜೀವಿನಿ ಗಾಡಿ ಎಲ್ಲೆಲ್ಲಿ ಸಂಚರಿಸಿದೆ ಎಷ್ಟು ಜನರನ್ನ ರೀಚ್ ಆಗಿದೆ ಅನ್ನೋದನ್ನ ನೋಡೋದಾದ್ರೆ ನಮ್ಮ ಸಂಜೀವಿನಿ ಗಾಡಿ ಇವತ್ತು ನಾಸಿಕ್ ಮತ್ತು ಗುಂಟೂರಿನ ಬೇರೆ ಬೇರೆ ಹಳ್ಳಿಗಳಿಗೆ ತೆರಳಿ ಅಲ್ಲಿ ಜನರಲ್ಲಿ ಕೊರೋನಾದ ಬಗ್ಗೆ ಜಾಗೃತಿಯನ್ನ ವ್ಯಾಕ್ಸಿನ್ ಬಗ್ಗೆ ಜಾಗೃತಿಯನ್ನ ಮೂಡಿಸುವ ಕೆಲಸವನ್ನ ಮಾಡುತ್ತಾ ಇದೆ ಇಲ್ಲಿವರೆಗೂ ಹಾಗದೆ ಎಷ್ಟು ಹಳ್ಳಿಗಳನ್ನ ಕವರ್ ಮಾಡಲಾಗಿದೆ 462 ಹಳ್ಳಿಗಳನ್ನ ಇಲ್ಲಿವರೆಗೂ ಕೂಡ ಕವರ್ ಮಾಡಲಾಗಿದೆ ಈ ಹಳ್ಳಿಗಳಲ್ಲಿ ಜನರಲ್ಲಿ ಜಾಗೃತಿಯನ್ನ ಮೂಡಿಸಲಾಗಿದೆ 233,150 ಜನರಿಗೆ ಅರಿವನ್ನ ಮೂಡಿಸುವ ಕೆಲಸ ನಡೆದಿದೆ ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ ನೋಡ್ತಾ ಇರಿ ನ್ಯೂಸ್